ನರಕ ತರ್ಸಿ ನಪಸಕಲಿ ನಾ ಮಾಡ್ತಾನೆ ನಾವು ಈ ಜನಿಂದರನ್ನು ನಿನ್ನ ಇತಿಹಾಸ ಕಾಲಪದಲ್ಲಿ ಲೇ ಸಕ್ಕಿನ ಪುಣ್ಯ ಜನಿಲ ನರಕ ತರಿಸಿ ನಾ ಪುಷಿಕ್ಕನಾಗಿ ಮಾಡಲು ಬಂದ ನಿಮ್ಮ ಎಷ್ಟು ಜಮೀನ್ದಾರರ ಗಂಟಲ ಬಯನ ಹಿಡಿದು ಮಾಡುತ್ತಾನೆ ಅನ್ನೋದು ನಿನ್ನ ಇತಿಹಾಸ ಭಾಗದಲ್ಲಿ ಪುಟದಲ್ಲಿ ಬರೆದಿಟ್ಕೊಂಡು ಪುಣ್ಯರಲ್ಲಿ ಮಹಾಪುಣ್ಯದಿಂದ ನೀ ಹಾರಾಡಿದರೆ ಶ್ವಾನದಲ್ಲಿಯ ಮಗಲೇ ನಿನ್ನ ಹೆಣ ಹುಡಿಯಾಗಿ ಹೋಗೋದು ಏರಾಯನ ಕೈಯಲ್ಲಿ ನಿನ್ನ ಈ ಆರಾಧ ತುಜ್ಜದ ಈ ಜಮೀನ್ದಾರ ಮುಂದೆ ನಡೆಯುವುದಿಲ್ಲ ಮತ್ತೆ ಯಾವ ವಿಷಯಕ್ಕೆ ಈ ಜಮೀನ್ದಾರ ಅರಮನೆ ಹೊಸ್ತಿನಿಗೆ ಬಂದಿರೋ ಅನ್ನೋದು ಮೊದಲ ಮಗಲು ಕತ್ತೆ ಏ ಜಮೀನ್ದಾರ ನನ್ನ ತಂಗಿಗಾದ ಅಣ್ಣಕ್ಕೆ ಗಂಡುಗಚ್ಚು ಹಾಕಿ ಕತ್ತು ಹರಿಯ ಯಾರ ಕೈಯಲ್ಲಿ ತಗೊಂಡಿದ್ದಾನೆ ಈ ಸಮರ ಸಿಂಹದ ಕಥೆ ಇರೋಯಲ್ಲ ಸಮರ ಸಿಂಹದ ಕಥೆ ಬೆಳೆಗಾದರೆ ಹತ್ತಾರು ಹುಡುಗಿಯರ ನಚ್ಚಿ ನೋಡಿ ಕೋಟವ ಕಾಲು ಕಳುತ್ತಿರುವ ಈ ಜಮೀನ್ದಾರ ಎದುರಿಗೆ ನಿಂತು ನಾಯಕರೆಲ್ಲ ಬಂದಿರಿ ಆ ಹೊಂಬ ಸೊಟ್ಟು ಹೊಡೆದ ನಾಯಕರಲ್ಲಿ ನೀನೇನು ಸಾಧಾರಣ ವ್ಯಕ್ತಿ ಮನೆ ಇದು ಜಗ ಮೆಚ್ಚಿನ ಜನಿಸ ಜಮೀನ್ದಾರ ಎನಿಸಿಕೊಂಡಿರುವ ಜಗನ್ನಾಥನ ಮನೆ ತಿರುಗಾಮಕ್ಕೆ ನೀನು ಜಗ ಮೆಚ್ಚಿದ ಜಮೀನ್ದಾರನಾದರೇನು ಜನ ಮೆಚ್ಚಿದ ಜಗನ್ನಾಥನಾದರೇನು ಈ ಹುಲ್ಲಿ ಹುಡುಗು ಹೊಡೆದರೆ ಸಾಕು ನಿನ್ನಂತ ಸಾವಿರ ಕುಳ್ಳಿಗಳು ತಲೆ ಎತ್ತಿ ಗಡಗಡನೆ ನಡುಗಿ ಹೇಳ್ತಾರೆ ಈ ರಾಯನ ಸಾಹಸ ಸೌರ್ಯವನ್ನು ಸಾಹಸದ ಸೌರ್ಯ ಏ ರಾಯ ನಿನ್ನಂತ ಸಾವಿರಾರು ಸಾಹಸದ ಸೌರ ಕುಂಡಿಗಳಿಗೆ ಎದುರಾದ ಏಳಿಯನ್ನು ಏಳಿಯನ್ನು ಹೇಗೆ ಬೇಕಾಡಬೇಕೆಂದು ಕಲಿಸಿದವನು ಈ ಪುಂಡರ ಗಂಡನವ ಈ ಜಮೀನ್ದಾರ ಅದೆಲ್ಲವನ್ನು ನೀ ಹೇಳಿ ತಿರುಮಂತ್ರನ ಊಗಲು ಬಂದರೆ ತಿರುಮಂತ್ರದಲ್ಲಿ ಸುತ್ತುಕೊಂಡು ಸತ್ತು ಸುಡುಗಾಯ ಸೇರಿವೆ ಈ ಜಮೀನ್ದಾರನ ಕೈಯಲ್ಲಿ ಯಾರ್ಯಾರಿಂದ ಅಲ್ಲಿಂದ ಹೊರಟೋಗು ಯಾರಕ್ಕೂ ಹೋಗಲು ಬಂದಿಲ್ಲ ಜಮೀನ್ದಾರ ನನ್ನ ತಂಗಿಯ ಮೇಲೆ ಕಣ್ಣಿಟ್ಟ ನಿನ್ನ ಕಣ್ಣನ್ನು ಕಿತ್ತು ಮಗಳೇ ನಿನ್ನ ಮೈ ಚೌರ ತಿಳಿದು ನನ್ನ ತಂಗಿ ಸೀತಾ ಮೆಟ್ಟು ಪ್ರಯತ್ನ ಮಾಡ್ತಾನೆ ಈ ರಾಜ ನನ್ನ ಮನಸ್ಸಿಗೆ ಶಾಂತಿ ಮಗಳೇ ಯಾಕೆ ನಿನ್ನ ತಂಗಿ ನನ್ನ ಮೈ ಚರ್ಮ ಸುಲಿದು ಎಕ್ಕಡೆಂದು ಮಾತನಾಡಿದ ಬಚ್ಚ ಸೀತೆಯಷ್ಟು ಪವಿತ್ರ ಆಗಿರುವ ನನ್ನ ತಂಗಿಗೆ ಸೂಳೆಯ ಮಗ ಸೂಳೆಯ ಆಧಾರದ ಕುಳ್ಳಿ ನಿನ್ನ ಜೀವನದ ಕತೆ ಕೊಲ್ಲಿ ಕೆಳಗೆ ಸರ್ ನಾ ಸೂಟ್ ಮಾಡಿ ಸರಿಪಡಿಸೋಣ ಇವತ್ತು ನ್ಯಾಕ್ ಅಂದತ್ತೆ ಒಟ್ಟಿಗೆ ಚಿಕ್ಕ ಒಂದು ಬಿಟ್ಲು ಜಮೀನ್ದಾರಾಗಿ ಹೇಳ್ತಾರೆ ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿದ್ದು ತಪ್ಪಾಯ್ತಂದು ನನ್ನ ತಂಗಿಯ ಕಾಲಿರ್ದು
ಸಮತೆಯನ್ನು ಒಪ್ಪಿದ ಮಗಳೇ, ಇರದಿದ್ದರೆ ಮಗಳೇ ನಿನ್ನ ಚಂದ ಪಡೆದು ರಕ್ತದ ಮಡಿಯನ್ನು ಮುಂಚಬೇಕಾಗುತ್ತದೆ. ನಾನು ಎಚ್ಚರ ಮಗಳೇ, ಏ ಬಡಕೊಂಡೆ ರಾಯ ಮೊರ್ರು ನೋಕ್ಕೊಳ್ಳಿಗೆ ಅಧಿಪತಿ ಆದ ಈ ಜಮೀನ್ದಾರನಿಗೆ ಅರ್ಧ ತಿರುಬೋಗಿ ಆದ ನಿನ್ನ ತಂಗಿ ಕಾಲಿರುವ ಜಮೀನ್ದಾರೇ ಬಂದಿಲ್ಲ ಸಿಕ್ತಳೆಂದು ಬಲತ್ಕಾರದ ಬಲೆಯನ್ನು ಬೀಸಿ ಅರೇದೆ ಹೆಣ್ಣು ಮಕ್ಕಳನ್ನು ನಿನ್ನ ಕಾಮದ ಆಟ ಕೇಳಲಾಡಿದೆಯಲ್ಲ ಮಗಳೇ, ಅದರ ಸೇರಿಗಾಗಿ ಈಗ ನಿನ್ನ ಕಣ್ಣಿಗೆ ಗುಲಾಬಿ ನಿಲ್ಲುತ್ತೆ ಅರಳಿತ್ತಿರುವ ಆ ನಿನ್ನ ತಂಗಿ ಈಶ್ವರಿಯನ್ನು ಎಳೆದುಕೊಂಡು ಬರುತ್ತೇನೆ. ನಿನ್ನಲ್ಲಿ ಮಗಳೇ ಜಮೀನ್ದಾರ್ ಎಂಬ ಗಂಡಸ್ಥನ ಬಂದರೆ ಬಂದುತ್ತದೆ ಈ ಹಾಲು ಮತದ ಹೊಡಿಯನ್ನು ನಿನ್ನನ್ನು ಸೂಟ್ ಮಾಡಿ ಬಿಸಾಕಿ ಬರ್ತೇನೆ ಮಗನೇ. ನಿನ್ನ ಕುಚ್ಚಲು ಕೈಗೆಲ್ಸ ಮಗನೇ, ಇಲ್ಲದಿದ್ದರೆ ಮಗನೇ ನಿನ್ನನ್ನು ಸಾಮಾನು ಹಣಿಕೊಳ್ಳುತ್ತೆ ಮಗನೇ. ಎಚ್ಚರ ಜನಿಮ ಕುಚ್ಚಲು ಕೈಗೆಲ್ಸಿ ನಿನ್ನ ಪ್ರಾಣವನ್ನು ಉಳಿಸಿಕೊಂಡಿರುವ ಮಗನೇ, ಹೀಗೆ ಹೊರಗೆ ಎಳೆದುಕೊಂಡು ಬರ್ತೇನೆ. ಚಂದನಿ ಚೆಲುವೆ ಆದ ಆ ನಿನ್ನ ತಂಗೀಶ್ವರಿಯನು ನನ್ನ ತಂಗಿ ಕೈಯನ್ನು ಬೇರೆ ಲೆಕ್ಕ ಹಿಡಿದಿಲ್ಲ. ನಿನ್ನ ತಂಗಿಯ ಕೈಯನ್ನು ನನ್ನ ತಂಗಿಯ ಕಾಲಿಡಿದು ಚೆನ್ನಕೇಳಲು ಒಪ್ಪಿಕೊಂಡೆ. ಅದೆಂದಿಗೂ ಈ ಜಮೀನ್ದ ಜನ್ಮದಲ್ಲಿ ಸಾಧ್ಯವಿಲ್ಲ. ಹಾಗಾದರೆ ಜಮೀನು ಯಾರಿಲ್ಲ ಸಮಯ ಸಾಧಿಸಿ ನನ್ನ ತಂಗಿಯನ್ನು ನಿನ್ನ ಕಾಮದಾಟಿಕೆ ಇದೆಯಲ್ಲ ಮಗಳೇ, ಆದರ ಸೇರಿಗಾಗಿ ಈಗ ನಿನ್ನ ಕಣ್ಣಿದ್ರಿಗೆ ಗುಲಾಬಿ ತೆರಳುತ್ತಿರುವ ಈ ನಿನ್ನ ತಂಗೀಶ್ವರಿಯ ಗಲಕ್ಕೆ ಮೊತ್ತ ಕೊಡುತ್ತೇನೆ ಮಗಳೇ. ನಿನ್ನಲ್ಲಿ ಜಮೀನ್ದಾರ್ ನಿಮ್ಮ ಗಲ್ಲ ತೆರಳುತ್ತೆ ಬಾಂಧವರೇ, ಯಾವ ಮತದ ಹುಡಿಯನು ಬಣ್ಣದ ಹೇಳಿ ಇನ್ನೊಂದು ಸಾರಿ ನನ್ನ ತಂಗಿಯ ತಂಟೆಗೆ ಬಂದರೆ ಮಗನೇ, ಈ ಊರಿನಲ್ಲಿ ರಕ್ತದ ಕಾಲಿ ಹರಿಯುವುದು ಪಾಂಡಿತ ಮಗನೇ. ಈ ಕುರಿಗಾರ ರಾಯನ ಕುರಿಯಂತೆ ತಲೆ ತಗ್ಗಿಸಿ ನಡೆದರೆ ದಾನಮರಾಯ ಗಾಯಗೊಂಡ ಹುಲಿಯಂತೆ ಸಿಡಿದದ್ದು ನೀಡಿದರೆ ಯಾಮರಾಯ ಹಾಲು ಮತದ ಹುಲಿ. ಯಾಕಷ್ಟೀತೊಬ್ಬ ಕುರಿಕಾಯುವ ಕುರಿಕಾಯ ನಿನ್ನ ಮನೆಗೆ ಬಂದು ನಿನ್ನ ತಂಗಿಯನ್ನು ನಿನ್ನ ಕಣ್ಣದೊಳಗೆ ಎತ್ಕೊಂಡು ಬಂದ ಮುದ್ದಿಡನಲ್ಲ ನಾಚಾಗ್ಬೇಕು ನಿನ್ನ ಹೆಸರು ಜನ್ಮಕ್ಕೆ. ರಾಯನ ಹೆಣ ಪತ್ತೆಯಲ್ಲದೆ ಪಾತಾಳಿಗೆ ಕಳಿಸುತ್ತಿದ್ದ ತಂಗಿ, ಆದರೆ ರಾಯಕೊಂಡು ಹಬ್ಬ ಗುಂಡಿಗಿಲ್ರಿ ಸೊಕರ್ ನಿಮ್ಮದ್ರೆ ಶಕ್ತಿ ನಿನ್ನೆ ಒಂದು ಹಕ್ಕೆ ಹೊಡೆದಿದ್ದೆ ಬುಲೆಟ್ನಲ್ಲಿ ಪಿಸ್ತೂಲ್ ಬುಲೆಟ್ನಲ್ಲಿ ಪಿಸ್ತೂಲ್ನಲ್ಲಿ ಬುಲೆಟ್ ಕಾಲಾಗಿರುತ್ತ ಸುಮ್ಮನಾಗಿರ್ಬೇಕಾಯ್ತು. ಅದಕ್ಕೆ ಮಗ ಟಾರ್ಗೆಟ್ ಹೋದ್ರಿ ಆ ಯಾವ ಇದ್ದಂಗೆ ಮನಸ್ಸು ಹಚ್ಕೊಳ್ರಿ ರಾಯಕ ಜಮೀನ್ದಾರ ಒಂದು ಗತಿ ಕಾಣ್ತಾ ಬೇರೆ ಬೇರೆ ಅವರ ಓಣ ಅವನ